ಸಿದ್ದರಾಮಯ್ಯ 300 ಕೋಟಿ ಏನ್ರಿ, 3000 ಕೋಟಿನೂ ಹೇಳ್ಬೋದು. ಅವ್ರಿಗೆ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ. ಅವ್ರ ಹತ್ರ ಏನ್ ದಾಖಲಾತಿ ಇದೆ ಕೊಡಿ ಅಂತ ಹೇಳಿದ್ರು ಓಡೋಗ್ತಾರ. ಅವರು ನೋಟಿಸ್ ಕೊಟ್ಟರು ಕೂಡ ನಿಮ್ ಖರ್ಗೆ ಅವ್ರು ಬರೋದಿಲ್ಲ. ಈ ಸ್ಥಿತಿನಲ್ಲಿ ಇದನ್ನ ತನಿಖೆ ಹಾದಿ ತಪ್ಪಿಸೋದು ಒಂದೇ ಅವ್ರದ್ದು ಉದ್ದೇಶ ಹೊರತು ಬೇರೆ ಏನಿಲ್ಲ. ಅವರು ಕಾಂಗ್ರೆಸ್ಸಿನ ಲೀಡರ್ಸು ಸಿಕ್ಕಾಕೊಂಡಿದ್ದಾರೆ, ಅವ್ರ ಬುಡಕ್ಕೆ ಬರ್ತಾ ಇದೆ ಅನ್ನುವಂಥ ಭಯದಿಂದ ಇದನ್ನು ಮಾತಾಡ್ತಾ ಇದ್ದಾರೆ. ಮತ್ತು ನಮ್ಮ ಅಶ್ವಥ್ ನಾರಾಯಣ್ ಅಂತ ಒಳ್ಳೆಯ ಒಬ್ಬ ಮಂತ್ರಿಯ ತೇಜೋವಧೆ ಮಾಡುವಂಥ ಪ್ರಯತ್ನಗಳು ಈ ಸ್ಕ್ಯಾಮ್ನಲ್ಲಿ ಆಗ್ತಾ ಇದೆ. ಇದು ಯಾವುದು ಎಲ್ಲದನ್ನು ಕೂಡ ಬಿಟ್ಟು ಸರ್ಕಾರ ಸರಿಯಾದಂಥ ದಿಕ್ಕಿನಲ್ಲಿ ಸ್ವತಂತ್ರವಾಗಿ ಇದರ ವಿಚಾರಣೆಗೆ ಹಚ್ಚಿದ್ದೀವಿ. ನಿಮ್ಮ ಗುಲ್ಬರ್ಗಾದ ಮೀಡಿಯಾದವರಿಗೆ ಖಂಡಿತ ಇದು ಗೊತ್ತಾಗ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಇದರಲ್ಲಿ ಬೇರೆ ಏನೂ ಇಲ್ಲ. ಕಾಂಗ್ರೆಸ್ನವ್ರು ಏನು ಬೇಕಾದರೂ ಹೇಳಿ, ಸರಿಯಾದ ದಿಕ್ಕಿನಲ್ಲಿ ನಾವು ಮಾಡ್ತೀವಿ. ಬೇರೆ ಮಟ್ಟ ತನಿಖೆ ನಡೆಯುತ್ತೆ. ಇನ್ನೊಂದ್ಸರಿ ಈ ಸ್ಕ್ಯಾಮ್ನಲ್ಲಿ ಕೈ ಹಾಕಿದವರು ಮುಟ್ಟಿ ನೋಡ್ಕೊಳ್ಬೇಕು. ಆ ರೀತಿ ಮಾಡ್ತೀವಿ. ಥ್ಯಾಂಕ್ ಯು.